ಜೆಪಿ ನಗರ ಎಂಎಲ್ಆರ್ ಕನ್ವೆನ್ಷನ್ ಹಾಲ್ನಲ್ಲಿ ನಾಟ್ಯಭೈರವಿ ನೃತ್ಯ ಶಾಲೆಯ ಭರತನಾಟ್ಯ ವಿದ್ಯಾರ್ಥಿನಿ 10 ವರ್ಷದ ಬಾಲಕಿ ಕುಮಾರಿ ತನಿಷ್ಕರವರು ರಂಗಪ್ರವೇಶ ಗೆಜ್ಜೆ ಪೂಜೆ ಕಾರ್ಯಕ್ರಮ. ನಾಟ್ಯಭೈರವಿ ಶಾಲೆಯ ನಿರ್ದೇಶಕಿ ವಿದುಷಿ ಡಾಕ್ಟರ್ ಶ್ರುತಿ ಎನ್ ಮೂರ್ತಿ, ಶ್ರೀಮತಿ ನೀತಾ ಅಲೋಕ್ ಕುಮಾರ್, ನಟಿಯರಾದ ಹೇಮಾ ಪ್ರಸಾದ್, ಶ್ರೀಮತಿ ಅಪರ್ಣಾ, ಗಾಯಕ ವಸುಕಿ ವೈಭವ್, ನಟ ಪವನ್ ಕುಮಾರ್ ಹಾಗೂ ಯುವ ಭರತನಾಟ್ಯ ಕಲಾವಿದೆ ತನಿಷ್ಕರ್ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಗುರುಗಳ ಆಶೀರ್ವಾದ ಪಡೆದು ಪ್ರಥಮ ರಂಗ ಪ್ರವೇಶ ಕಾರ್ಯಕ್ರಮದಲ್ಲಿ 2 ಗಂಟೆ 30 ನಿಮಿಷಗಳ ಕಾಲ ಭರತನಾಟ್ಯ ಪ್ರದರ್ಶನ ನೀಡಿದ ನೃತ್ಯವು ಆಗಮಿಸಿದವರ ಮನಸೂರೆಗೊಂಡಿತು. ಭರತನಾಟ್ಯ ಕಲಾವಿದೆ ಕುಮಾರಿ ತನಿಷ್ಕರ್ ಅವರು ಮಾತನಾಡಿ, ವಿದುಷಿ ಶ್ರೀಮತಿ ಡಾಕ್ಟರ್ ಶ್ರುತಿ ಎನ್ ಮೂರ್ತಿ ಅವರ ಮಾರ್ಗದರ್ಶನದಲ್ಲಿ 4 ವರ್ಷದ ಬಾಲಕಿಯಾದಾಗಿನಿಂದ ಭರತನಾಟ್ಯ ಅಭ್ಯಾಸ ಮಾಡುತ್ತಿದ್ದೇನೆ. ವಿದುಷಿ ಡಾಕ್ಟರ್ ಶ್ರುತಿ ಎನ್ ಮೂರ್ತಿ ಅವರು ಮಾತನಾಡಿ, ವಿದೇಶಿ ಸಂಸ್ಕೃತಿ ವ್ಯಾಮೋಹಕ್ಕೆ ಇಂದಿನ ಯುವ ಸಮೂಹ ಮಾರು ಹೋಗುತ್ತಿದ್ದಾರೆ. ಭಾರತೀಯರ ಪ್ರತಿ ಸಂಸ್ಕೃತಿ ಸಂಪ್ರದಾಯ ಮನುಷ್ಯನಿಗೆ ಬೇಕಾದ ಶಾಂತಿ ನೆಮ್ಮದಿ ಆರೋಗ್ಯ ತಂದುಕೊಡುತ್ತದೆ. ಸಂಗೀತ ಕಲಾವಿದರುಗಳು ಡಾಕ್ಟರ್ ಶ್ರುತಿ, ವಿದ್ವಾನ್ ಬಾಲಸುಬ್ರಹ್ಮಣ್ಯ ಶರ್ಮಾ, ಮೃದಂಗ ವಿದ್ವಾನ್ ಭವಾನಿ ಶಂಕರ್, ಕೊಳಲು ವಿದ್ವಾನ್ ಜಯರಾಮ್ ರವರು ಪಾಲ್ಗೊಂಡಿದ್ದರು. ನನ್ನ ಹೆಸರು ಶ್ರುತಿ ಎನ್ ಮೂರ್ತಿ, ನಾಟ್ಯಭೈರವಿ ನೃತ್ಯ ಶಾಲೆಯ ಕಲಾ ನಿರ್ದೇಶಕಿ. ಈ ದಿನ ನನ್ನ ವಿದ್ಯಾರ್ಥಿನಿ ಕುಮಾರಿ ತನಿಷ್ಕ ಒಂದು ಪ್ರಥಮ ಹೆಜ್ಜೆ, ಭರತನಾಟ್ಯ ಪ್ರಥಮ ಹೆಜ್ಜೆ, ಭರತನಾಟ್ಯ ನೃತ್ಯ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನು ಮಾಡಿರ್ತಾಳೆ. ಅವಳಿಗೆ ರಂಗಪ್ರವೇಶ ಮಾಡೋದಕ್ಕೆ ಇನ್ನೂ ಕೆಲವು ವರ್ಷಗಳಾದಮೇಲೆ ಇನ್ನೂ ಚೆನ್ನಾಗಿ ಮಾಡಲಿ ಅಂತ ನಾನು ಮನಸ್ಸಿನಿಂದ ಆಶೀರ್ವಾದ ಮಾಡ್ತಿದ್ದೀನಿ. ಕುಮಾರಿ ತನಿಷ್ಕ ಸಾಂಪ್ರದಾಯಿಕ ಪುಷ್ಪಾಂಜಲಿಯಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ಲು. ಪುಷ್ಪಾಂಜಲಿ, ಗಣೇಶ ಸ್ತುತಿ, ಚತುಶ್ರ ಜಾತಿಯ ಅಲರಿಪು, ಮುರುಗ ಕೌತುವಂ, ಮತ್ತು ಶ್ರೀಮನ್ನಾರಾಯಣ ಅನ್ನುವಂತಹ ಒಂದು ವಿಷ್ಣುವಿನ ಕುರಿತ ಒಂದು ರಚನೆ, ಆಮೇಲೆ ಕೃಷ್ಣನ ನರ್ತನ, ಕಾಳಿಂಗ ನರ್ತನವನ್ನು ಕುರಿತಂತಹ ಕುಣಿದಾಡೋ ಕೃಷ್ಣ, ಆಮೇಲಿಂದ ಒಂದು ತಂಬೂರಿ ಮೀಟಿದವ ಅನ್ನೋ ದಾಸಶ್ರೇಷ್ಠರಾದ ಪುನಂದ್ರದಾಸರ ಒಂದು ರಚನೆ, ಮತ್ತು ತಿಲ್ಲಾನ ಸ್ವಾತಿ ತಿರುನಾಳ್ ಅವರು ರಚಿಸಿರುವಂತಹ ಧನಶ್ರೀ ರಾಗದ ತಿಲ್ಲಾನವನ್ನು ಸಮರ್ಪಣೆ ಮಾಡಿದ್ದಾಳೆ. ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಪುಷ್ಪಾಂಜಲಿ, ಅಲರಿಪ್ಪು, ಮುರುಗ ಕೌತುವಂ, ಶ್ರೀಮನ್ನಾರಾಯಣ, ಕುನಿದಾಡೋ ಕೃಷ್ಣ, ತಂಬೂರಿ ಮೀಟಿದವ, ತಿಲ್ಲಾನ ಮಂಗಳಂ. ಕಾವ್ಯ ವೆಂಕಟೇಶ್ ಅಂತ, ನನ್ನ ಮಗಳು ತನಿಷ್ಕ, ಅವಳು 6ನೇ ವಯಸ್ಸಿಂದ ಭರತನಾಟ್ಯ ಕಲಿಯಲು ಪ್ರಾರಂಭಿಸಿದ್ದು. ಅದು ನನ್ನ ಆಸೆಯಾಗಿತ್ತು, ಒಂದು ಸಾಂಸ್ಕೃತಿಕ ಕಲೆಯನ್ನು ರೂಢಿ ಮಾಡ್ಕೊಳ್ಬೇಕಂತ. ಹಾಗೆ ನಮ್ಮ ಪುಣ್ಯ ಬಂದಂತೆ ಡಾಕ್ಟರ್ ಶ್ರುತಿ ಎನ್ ಮೂರ್ತಿ ಗುರುಗಳಾಗಿ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಯಿತು.
ನಂತರ ನಾಲ್ಕೂವರೆ ವರ್ಷದಿಂದ ಕಲಿತಿದ್ಲಲ್ಲ ಅದನ್ನು ಗುರುತಿಸಿ ಚೆನ್ನಾಗಿ ಮಾಡ್ತಿದ್ದಾಳೆ ಅಂತ ಹೇಳಿ ಈ ಥರ ಒಂದು ಗೆಜ್ಜೆ ಪೂಜೆ ಮಾಡ್ಬೋದು ಅಂತ ಹೇಳಿದ್ರು. ಸೊ ಆಗ ನಾವು ತುಂಬ ಖುಷಿಪಟ್ಟು ಅವಳಿಗೆ ಪ್ರೋತ್ಸಾಹ ಕೊಟ್ಟು ಇಷ್ಟು ಮಟ್ಟಿಗೆ ನೃತ್ಯ ಮಾಡೋ ಥರ 6 ವರ್ಷದಿಂದ ಕಲಿತಾ ಇದ್ದಾಳೆ. ಈ ನೃತ್ಯಕ್ಕೆ ಸಹಕಾರ ಕೊಟ್ಟು ನಮ್ಮ ಶ್ರೀಮತಿಯವರೇ ಹೆಚ್ಚು ಒತ್ತು ಕೊಟ್ಟು ಗುರುಗಳಾದಂಥ ಶ್ರುತಿ ಮೇಡಮ್ ಅವರು ಇದು ಕಾರಣಕರ್ತರು. ನಮ್ದೇನಿಲ್ಲ ಅರೇಂಜ್ಮೆಂಟ್, ನಮ್ಮದು ಭಗವಂತ ಆಶೀರ್ವಾದದಿಂದ ಅವಳು ಉನ್ನತ ಮಟ್ಟಿಗಿನ್ನ ಕಲೀಲಿ ಅಂತೇಳಿ ನಾನು ಆಶಿಸ್ತೇನೆ.